75ನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಹರ್ ಘರ್ ತಿರಂಗ ಅಭಿಯಾನಕ್ಕೆ ರಾಷ್ಟ್ರಾದ್ಯಂತ ಎಷ್ಟು ಉತ್ತಮ ಪ್ರತಿಕ್ರಿಯೆ ಲಭ್ಯವಾಗಿದೆ ಅಂದ್ರೆ ಪ್ರತಿಯೊಂದು ಮನೆಯ ಮೇಲೆ ಪ್ರತಿಯೊಂದು ಬಾಗಿಲುಗಳ ಬಳಿ ತ್ರಿವರ್ಣ ಧ್ವಜ ರಾರಾಜಿಸ್ತಾ ಇದೆ ಅಷ್ಟೇ ಅಲ್ಲ ಈ ಅಮೃತ ಮಹೋತ್ಸವದ ಹರ್ ಘರ್ ತಿರಂಗ ಕಾರ್ಯಕ್ರಮ ಏನಿದೆ ಅದಕ್ಕೆ ವ್ಯಾಪಕವಾದಂತಹ ಸಪೋರ್ಟ್ ಕೂಡ ವ್ಯಕ್ತವಾಗಿದೆ ದೇಶದ ಪ್ರಧಾನಿ ನರೇಂದ್ರ ಮೋದಿಯಿಂದ ಹಿಡ್ಕೊಂಡು ಕಟ್ಟಕಡೆಯ ವ್ಯಕ್ತಿಯವರೆಗೆ ತ್ರಿವರ್ಣ ಧ್ವಜವನ್ನು ಹಾರಾಡಿಸುವುದರ ಮೂಲಕ ಈ 75 ವರ್ಷದ ಆಜಾದಿಕ ಅಮೃತ ಮಹೋತ್ಸವವನ್ನು ಸಂಭ್ರಮ ಸಡಗರದಿಂದ ಆಚರಿಸ್ತಾ ಇದ್ದಾರೆ ಆಗಸ್ಟ್ 15ನೇ ತಾರೀಕುವರೆಗೆ ಅಂದ್ರೆ 3 ದಿನಗಳ ಕಾಲ ಈ ಒಂದು ಕಾರ್ಯಕ್ರಮ ಪ್ರತಿ ಮನೆಯಲ್ಲೂ ನಡೆಯುತ್ತೆ ಏನು ಅಂತಂದ್ರೆ ತ್ರಿವರ್ಣವನ್ನು ಹಾರಿಸಿ ಆ ಮೂಲಕ ತಮ್ಮ ದೇಶಭಕ್ತಿಯನ್ನು ಮೆರೆಯೋದು ಈ ನಿಟ್ಟಿನಲ್ಲಿ ಇವತ್ತು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಆರ್ಎಸ್ಎಸ್ ಡಿಪಿಯನ್ನು ಬದಲಾಯಿಸಿದೆ ಅಮೃತ ಮಹೋತ್ಸವಕ್ಕಾಗಿ ಫೋಟೋವನ್ನು ಆರ್ಎಸ್ಎಸ್ ಬದಲಾಯಿಸಿದ್ದು ಸೋಷಿಯಲ್ ಮೀಡಿಯಾದ ಆರ್ಎಸ್ಎಸ್ ಡಿಪಿ ಕೂಡ ಫೋಟೋ ಚೇಂಜ್ ಆಗಿದೆ ಸೋಷಿಯಲ್ ಮೀಡಿಯಾದಲ್ಲಿ ಡಿಪಿಯನ್ನ ಬದಲಿಸಿದೆ ಆರ್ಎಸ್ಎಸ್ ಅಮೃತ ಮಹೋತ್ಸವಕ್ಕಾಗಿ ಫೋಟೋವನ್ನ ಬದಲಿಸಿದೆ ಸೋಷಿಯಲ್ ಮೀಡಿಯಾದ ಆರ್ಎಸ್ಎಸ್ ಡಿಪಿ ಕೂಡ ಚೇಂಜ್ ಆಗಿದೆ ಆರ್ಎಸ್ಎಸ್ ಫೋಟೋ ಬದಲಿಗೆ ರಾಷ್ಟ್ರ ಧ್ವಜವನ್ನ ಆರ್ಎಸ್ಎಸ್ ಸಂಘ ಹಾಕಿದೆ ಪ್ರಧಾನಿಯವರು ಕರೆ ನೀಡಿದ ಬಳಿಕ 75ನೇ ಸ್ವಾತಂತ್ರ್ಯೋತ್ಸವಕ್ಕೆ ಇದು ಚೇಂಜ್ ಆಗಿದೆ ಆಗಸ್ಟ್ 12ರಿಂದ ಆಗಸ್ಟ್ 15ರವರೆಗೆ ಡಿಪಿಯನ್ನ ಬದಲಿಸುವಂತೆ ಕರೆ ಕೊಟ್ಟಿದ್ರು ಪ್ರಧಾನಮಂತ್ರಿಗಳು ಸಾಮಾಜಿಕ ಜಾಲತಾಣವಾದ ಪ್ರೊಫೈಲ್ ಪಿಕ್ಚರ್ ಆರ್ಎಸ್ಎಸ್ ಚೇಂಜ್ ಮಾಡಿದೆ